नमस्कार ಹ್ಯಾಶ್ಟ್ಯಾಗ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರತಿಮಾ ಭಟ್. ಇಂದಿನ ಪ್ರಮುಖ ಸುದ್ದಿಗಳು ಯಾವ್ಯಾವುದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಗೆ ವಾರವೂ ಇಲ್ಲ. ಇದೀಗ ಡೆಮೊಕ್ರಾಟಿಕ್ ಪಕ್ಷದ ಅಭ್ಯರ್ಥಿ ಜೋ ಬೈಡನ್ ಮಗ ಹಂಟರ್ ವಿರುದ್ಧ ಅಪರಾಧ ತನಿಖೆ ಆರಂಭಿಸಿದೆ ಎಫ್ಬಿಐ. 2019 ರಲ್ಲಿ ನಡೆದಂತಹ ಕಾಳಧನ ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಕರಣ ಇದು. ಹಂಟರ್ ಬೈಡನ್ ಹಾಗೂ ಪಾರ್ಟ್ನರ್ಸ್ ವಿರುದ್ಧ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ತನಿಖೆ ನಡೆಸಲಿದೆ. ಈ ಸಂಬಂಧ ಸಿನ್ಕ್ಲೇರ್ ಬ್ರಾಡ್ಕಾಸ್ಟ್ ಗ್ರೂಪ್ ಪತ್ರಕರ್ತ ಟ್ವೀಟ್ ಮಾಡಿದ್ದಾರೆ. ಎಫ್ಬಿಐ ಸಹ ತನಿಖೆ ಬಗ್ಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಹೇಳಿಕೆ ಕೊಟ್ಟಿದೆ. ತನಿಖೆ ವಿಷಯವನ್ನು ಸಂಪೂರ್ಣವಾಗಿ ಅಲ್ಲಗಳೆದಿಲ್ಲ. ಇತ್ತೀಚೆಗೆ ಬೈಡನ್ ಹಾಗೂ ಹಂಟರ್ ವಿರುದ್ಧ ವಿದೇಶ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಹಲವು ಆರೋಪಗಳು ಕೇಳಿಬಂದಿವೆ. ಡೆಮೊಕ್ರಾಟಿಕ್ ಪಕ್ಷದ ಬೆಂಬಲಿಗರು ಈ ಆರೋಪವನ್ನು ತಳ್ಳಿಹಾಕಿದ್ದಾರೆ. ಅಮೆರಿಕದಲ್ಲೀಗ ಇದೇ ಸುದ್ದಿಯ ಚರ್ಚೆ. ಒಟ್ಟಿನಲ್ಲಿ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಹಂಟರ್ ವಿರುದ್ಧದ ಈ ತನಿಖೆ ಟ್ರಂಪ್ ಗೆಲುವಿಗೆ ನೆರವಾಗುತ್ತಾ ಗೊತ್ತಿಲ್ಲ. ಫ್ರೆಂಚ್ ಶಿಕ್ಷಕನ ಹತ್ಯೆಯ ನಂತರ ಮುಸ್ಲಿಂ ಮೂಲಭೂತವಾದವನ್ನು ಹತ್ತಿಕ್ಕಲಾಗುವುದು ಎಂದೇ ಫ್ರಾನ್ಸ್. ಈ ಬೆನ್ನಲ್ಲೇ ರೊಚ್ಚಿಗೆದ್ದ ವ್ಯಕ್ತಿಯೊಬ್ಬ ಮಾಡಿದ ಅಪರಾಧಕ್ಕೆ ಇಡೀ ಮುಸ್ಲಿಂ ಸಮುದಾಯವನ್ನ ದೂಷಿಸಲಾಗ್ತಾ ಇದೆ ಅಂತ ಮುಸ್ಲಿಂ ರಾಷ್ಟ್ರಗಳು ಆರೋಪಿಸ್ತಾ ಇವೆ. ಮುಸ್ಲಿಮರ ವಿರುದ್ಧ ಫ್ರೆಂಚ್ ಹಲವು ಬಾರಿ ಹತ್ಯಾಕಾಂಡ ನಡೆಸಿದೆ. ಅದಕ್ಕೆ ಫ್ರೆಂಚರನ್ನ ಕೊಲ್ಲಲು ಮುಸ್ಲಿಮರಿಗೆ ಹಕ್ಕಿದೆ ಎಂದು ಮಲೇಷ್ಯಾ ಮಾಜಿ ಪ್ರಧಾನಿ ಮಹತೇರ್ ಮೊಹಮ್ಮದ್ ಟ್ವೀಟ್ ಮಾಡಿದ್ರು. ಉಗ್ರವಾದ ವಿರುದ್ಧ ಹೋರಾಡುತ್ತಿರುವಾಗ ಮಹತೇರ್ ಅವರ ಈ ಹೇಳಿಕೆಗೆ ಎಲ್ಲೆಡೆಯಿಂದ ವಿರೋಧ ವ್ಯಕ್ತವಾಗಿದೆ. ಉಗ್ರರ ವಿರುದ್ಧ ತೊಡೆತಟ್ಟಬೇಕಾದ ಈ ಸಂದರ್ಭದಲ್ಲಿ ಮಹತೇರ್ ಹೇಳಿಕೆಯನ್ನ ಖಂಡಿಸಲಾಗಿತ್ತು. ದ್ವೇಷ ಸೃಷ್ಟಿಸುವ ಟ್ವೀಟ್ ಅನ್ನು ಡಿಲೀಟ್ ಮಾಡಬೇಕು ಎಂಬ ಕೂಗು ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಟ್ವಿಟರ್ ಮಹತೇರ್ ಟ್ವೀಟ್ ಅನ್ನು ಡಿಲೀಟ್ ಮಾಡಿದೆ. ಭಾರತೀಯರು ಸೇರಿ ವಿದೇಶಿಗರಿಗೆ ನೀಡುವ ಅಮೆರಿಕದ H-1B ವೀಸಾಗೆ ಹೊಸ ನಿಯಮ ಜಾರಿಯಾಗುವ ಸಾಧ್ಯತೆ ಇದೆ. ವೀಸಾ ಕೊಡಲು ಈಗಿರುವ ಕಂಪ್ಯೂಟರೈಸ್ಡ್ ಲಾಟರಿ ಪದ್ಧತಿಗೆ ಬ್ರೇಕ್ ಹಾಕಲು ಮುಂದಾಗಿದೆ ಟ್ರಂಪ್ ಸರ್ಕಾರ. H-1B ವೀಸಾ ಕೋರಿ ಅಮೆರಿಕದಲ್ಲಿ ಹೆಚ್ಚು ವಿದೇಶಿ ಟೆಕ್ಕಿಗಳು ಅರ್ಜಿ ಸಲ್ಲಿಸುತ್ತಾರೆ. ಇದುವರೆಗೆ ಕಂಪ್ಯೂಟರೈಸ್ಡ್ ಲಾಟರಿ ಮೂಲಕ ಅರ್ಜಿಗಳನ್ನು ಆರಿಸಿ ವೀಸಾ ಕೊಡುವಂತಹ ಪದ್ಧತಿ ಇತ್ತು. ಲಾಟರಿ ಬದಲಿಗೆ ಇನ್ಮುಂದೆ ಕೌಶಲ್ಯ ಹಾಗೂ ವೇತನ ಆಧರಿಸಿ ವೀಸಾಗೆ ಆಯ್ಕೆ ಮಾಡಬೇಕು ಅಂತ ಶಿಫಾರಸು ಮಾಡಲಾಗಿದೆ. ಇದರಿಂದ ಮೂಲ ಅಮೆರಿಕನ್ನರ ವೇತನ ಒತ್ತಡ ತಗ್ಗಿಸುವ ನಿರೀಕ್ಷೆ ಇದೆ. ಹೆಚ್ಚಾಗಿ ಭಾರತೀಯ ಐಟಿ ಉದ್ಯೋಗಿಗಳೇ ಈ ವಲಸೆ ರಹಿತ ವೀಸಾಗೆ ಅರ್ಜಿ ಸಲ್ಲಿಸುತ್ತಾರೆ. ತಾಂತ್ರಿಕ ಜ್ಞಾನ ಹಾಗೂ ಕೌಶಲ್ಯ ಇರುವ ಅಮೆರಿಕದಲ್ಲಿರುವ ವಿದೇಶಿ ಉದ್ಯೋಗಿಗಳು ಇನ್ನೂ ನಿರಾಳವಾಗಬಹುದು. ಮಹಾಮಾರಿ ಕೊರೋನಾಗೆ ಲಸಿಕೆ ಯಾವಾಗ ಬರುತ್ತೆ ಅಂತ ಎಲ್ಲರೂ ಚಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಈಗ ರಷ್ಯಾದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಲಸಿಕೆ ಕಂಡುಹಿಡಿಯುವಲ್ಲಿ ರಷ್ಯಾ ಮುಂಚೂಣಿಯಲ್ಲಿದೆ. ರಷ್ಯಾ ಅಭಿವೃದ್ಧಿಪಡಿಸಿರುವ ಲಸಿಕೆ ಪರಿಣಾಮಕಾರಿಯಾಗಿದೆ ಅಂತ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೇಳಿದ್ದಾರೆ. ಈ ವರ್ಷಾಂತ್ಯದೊಳಗೆ ಲಸಿಕೆಯನ್ನು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುವಂತಹ ನಿರೀಕ್ಷೆ ಇದೆ ಅಂತಲೂ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬೇರೆ ದೇಶಗಳಲ್ಲೂ ಲಸಿಕೆ ಉತ್ಪಾದಿಸಲು ರಷ್ಯಾ ಸಿದ್ಧವಿದೆ ಎಂದು ಪುಟಿನ್ ಹೇಳಿದ್ದಾರೆ. ಕೊರೋನಾ ಲಸಿಕೆಗೆ ಪರವಾನಿಗೆ ಕೊಟ್ಟ ಮೊದಲ ದೇಶ ರಷ್ಯಾ. ಕಳೆದ ಆಗಸ್ಟ್ 11 ಸ್ಪಟ್ನಿಕ್ ವಿ ಎಂಬ ಕೊರೋನಾ ಲಸಿಕೆ ಕಂಡುಹಿಡಿದಿರುವುದಾಗಿ ರಷ್ಯಾ ಹೇಳಿತು. ಕೊರೋನಾ ವಿರುದ್ಧ ವಿಶ್ವವೇ ಹೋರಾಡ್ತಾ ಇದೆ. ಜರ್ಮನಿ ಈಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಕೊರೋನಾ ಲಸಿಕೆ ನೀಡುವ ಸಿದ್ಧತೆಗಳನ್ನು ಆರಂಭಿಸಿದೆ. ಕೊರೋನಾ ಲಸಿಕೆಯನ್ನು ಹೇಗೆ ವಿತರಿಸಬೇಕು, ಎಲ್ಲಿ ಹೇಗೆ ಸಂಗ್ರಹಿಸಬೇಕು, ಯಾರ್ಯಾರಿಗೆ ಕೊಡಬೇಕು ಎಂಬಿತ್ಯಾದಿ ವಿಷಯಗಳ ಬಗ್ಗೆ ಮಾರ್ಗಸೂಚಿಗಳನ್ನು ಸರ್ಕಾರ ಸಿದ್ಧಪಡಿಸ್ತಾ ಇದೆ ಅಂತ ಜರ್ಮನಿ ಚಾನ್ಸಲರ್ ಆಂಜೆಲಾ ಮರ್ಕೆಲ್ ಸಂಸತ್ತನ್ನು ಉದ್ದೇಶಿಸಿ ಹೇಳಿದ್ದಾರೆ. ದೇಶಾದ್ಯಂತ 60 ವಿಶೇಷ ವ್ಯಾಕ್ಸಿನೇಷನ್ ಕೇಂದ್ರಗಳನ್ನು ಆರಂಭಿಸಲು ಸಿದ್ಧತೆ ಕೂಡ ನಡೆಯುತ್ತಿದೆ ಅಂತ ಆಂಜೆಲಾ ಮರ್ಕೆಲ್ ಹೇಳಿದ್ದಾರೆ. ಬಯೋ ಎನ್ಟೆಕ್ ಮತ್ತು ಫೈಜರ್ ಇಂಕ್ ಸಂಸ್ಥೆಗಳು ಜಂಟಿಯಾಗಿ ಕೊರೋನಾ ಲಸಿಕೆಯನ್ನು ಅಭಿವೃದ್ಧಿಪಡಿಸ್ತಾ ಇವೆ. ಜರ್ಮನಿ ಸರ್ಕಾರ ಇವುಗಳಿಗೆ$745 ಮಿಲಿಯನ್ ಫಂಡಿಂಗ್ ಕೂಡ ಮಾಡಿದೆ.
ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳೊಂದಿಗೆ ಸಿಗೋಣ. ನಮಸ್ಕಾರ.